ನಿನಗೆ ವಂದನೆ ಓ ಗಜಮುಖನ ಗಣಪತಿಯ ನಿನಗೆ ವಂದನೆ ನಿರುತಲಕಮಾಪುರ ಭಕ್ತರೊಳಗಾಡುವವನೇ ನಿರುತಲಕಮಾಪುರ ಭಕ್ತರೊಳಗಾಡುವವನೇ ಓ ದೊಡ್ಡಿ ಬಸವೇಶ್ವರ ಸ್ವಾಮಿ ನಿನಗೆ ವಂದನೆ ಶ್ರೀ ಕಾಳಮ್ಮ ದೇವಿ ನಿನಗೆ ವಂದನೆ ಶ್ರೀ ಮಾಯಮ್ಮ ತಾಯಿ ನಿನಗೆ ವಂದನೆ ಶ್ರೀ ಮಾಯಮ್ಮ ತಾಯಿ ನಿನಗೆ ವಂದನೆ ನಿನಗೆ ವಂದನೆ ಹಾನಗಲ್ಲ ಗುರುಕುಮಾರೇಶ್ವರ ನಿನಗೆ ವಂದನೆ ಗಾನಯೋಗಿ ಪಂಚಾಕ್ಷರೇಶ ನಿನಗೆ ವಂದನೆ ಗದುಗಿನ ಪುಟ್ಟರಾಜ ಶಿವಯೋಗಿ ನಿನಗೆ ವಂದನೆ ಸಿದ್ಧಗಂಗೆಯ ಶಿವಕುಮಾರ ನಿಮಗೆ ವಂದನೆ ನಿಮಗೆ ವಂದನೆ ಶ್ರೀ ಶಿವಯೋಗಿ ವಂದನೆ ಗುರು ವಂದನೆ ವಂದನೆ ಅಭಿನಂದನೆ ಯೋಗಿ ಗುರುಪುಟ್ಟ ರಾಜ ಗಾನ ಯೋಗಿ ಗುರುಪುಟ್ಟ ರಾಜ ಗಂಧರ್ವ ಲೋಕದ ರವಿಕೋಟಿ ತೇಜ ಗಂಧರ್ವ ಲೋಕದ ರವಿಕೋಟಿ ತೇಜ ವಂದನೆ ಗುರು ವಂದನೆ ವಂದನೆ ಅಭಿನಂದನೆ ಓಂಕಾರ ನಾದದಲ್ಲಿ ಜೈಕಾರ ಸೂಸಿದೆ ರಂಗಭೂಮಿಯಲ್ಲಿ ನಿಂತು ನಟರಾಜ ನೀನಾದೆ ಓಂಕಾರ ನಾದದಲ್ಲಿ ಜೈಕಾರ ಸೂಸಿದೆ ರಂಗಭೂಮಿಯಲ್ಲಿ ನಿಂತು ನಟರಾಜ ನೀನಾದೆ ಶಾರದಾಂಬೆ ಮಗನಾಗಿ ವೀಣೆನಾದ ಮಾಡಿದೆ ಶಾರದಾಂಬೆ ಮಗನಾಗಿ ವೀಣೆನಾದ ಮಾಡಿದೆ ಗಾನಯೋಗಿ ದಿವ್ಯಜಾಗಿ ಅಂಧಯೋಗಿ ನೀನಾದೆ ಗಾನಯೋಗಿ ದಿವ್ಯಜಾಗಿ ಅಂಧಯೋಗಿ ನೀನಾದೆ ವಂದನೆ ಗುರು ವಂದನೆ ವಂದನೆ ಅಭಿನಂದನೆ ಸಂಗೀತ ಲೋಕದಲ್ಲಿ ಸಪ್ತಸ್ವರ ನುಡಿಸಿದೆ ಗದುಗಿನಾಪುರದಲ್ಲಿ ಸ್ಥಿರವಾಗಿ ನೆಲೆಸಿದೆ ಸಂಗೀತ ಲೋಕದಲ್ಲಿ ಸಪ್ತಸ್ವರ ನುಡಿಸಿದೆ ಗದುಗಿನಾಪುರದಲ್ಲಿ ಸ್ಥಿರವಾಗಿ ನೆಲೆಸಿದೆ ವೀರೇಶ್ವರ ಪುಣ್ಯಾಶ್ರಮವನ್ನ ಸಿರಿ ನೀನಾದ ವೀರೇಶ್ವರ ಪುಣ್ಯಾಶ್ರಮವನ್ನ ಸಿರಿ ನೀನಾದ ಗಾನಯೋಗಿ ದಿವ್ಯಜಾಗಿ ಅಂಧಯೋಗಿ ನೀನಾದ ಗಾನಯೋಗಿ ದಿವ್ಯಜಾಗಿ ಅಂಧಯೋಗಿ ನೀನಾದ ವಂದನೆ ಗುರು ವಂದನೆ ವಂದನೆ ಅಭಿನಂದನೆ ಗಾನಯೋಗಿ ಗುರುಪುಟ್ಟ ರಾಜ ಗಾನಯೋಗಿ ಗುರುಪುಟ್ಟ ರಾಜ ಗಂಧರ್ವ ಲೋಕದ ರವಿ ಕೋಟಿ ತೇಜ ಹೊರಗಿಳಿ ತೋಪ ನಾಟಕದ ಬೆಳಗುಪ ಸರಿಗಿಳಿದುಪ ನಾಟಕದ ಬೆಳಗುಪ ಲಕಮಾಪುರ ಬಾಲರನ್ನು ಮನ ತುಂಬಿ ಹರಿಸುವ ಲಕಮಾಪುರ ಬಾಲರನ್ನು ಮನ ತುಂಬಿ ಹರಿಸುವ ಸರಿಗಿಳಿದುಪ ನಾಟಕದ ಬೆಳಗುಪ ಸರಿಗಿಳಿದುಪ ನಾಟಕದ ಬೆಳಗುಪ ಸಂಗೀತ ಸಂದೇಶ ಜಗದಲ್ಲಿ ಸಾರಿದೆ ಶ್ರೀ ಭಾಷಾ ಕವಿಯಾಗಿ ಕರುನಾಡ ಬೆಳಗಿದೆ ಸಂಗೀತ ಸಂದೇಶ ಜಗದಲ್ಲಿ ಸಾರಿದೆ ಶ್ರೀ ಭಾಷಾ ಕವಿಯಾಗಿ ಕರುನಾಡ ಬೆಳಗಿದೆ ಅಂಧರಿಗೆ ಕಣ್ಣಾಗಿ ಸುಜ್ಞಾನ ನೀಡಿದೆ ಅಂಧರಿಗೆ ಕಣ್ಣಾಗಿ ಸುಜ್ಞಾನ ನೀಡಿದೆ ಸ್ವರರಾಗ ಲಯತಾಳ ಹೊಳೆಯಾಗಿ ಹರಿಸಿದೆ ಸ್ವರರಾಗ ಲಯತಾಳ ಹೊಳೆಯಾಗಿ ಹರಿಸಿದೆ ಸರಿಗಿಳಿದು ಬಾ
उत्तिष्ठ नरशार्दूल कर्तव्यं दैवमान्निकम् उत्तिष्ठोत्तिष्ठ गोविन्द उत्तिष्ठ गरुडध्वज उत्तिष्ठ कमलाकान्त त्रैलोक्यं मङ्गलं कुरु उत्तिष्ठोत्तिष्ठ गोविन्द उत्तिष्ठ गरुडध्वज उत्तिष्ठ कमलाकान्त त्रैलोक्यं मङ्गलं कुरु ನೀಡು ಶಿವ ನೀಡದಿರು ಶಿವ ಬಾಗುವುದು ಇನ್ನು ಕಾಯ ಬಾಗುವುದು ಇನ್ನು ಕಾಯ ನೀಡು ಶಿವ ನೀಡದಿರು ಶಿವ ನೀಡು ಶಿವ ನೀಡದಿರು ಶಿವ ಬಾಗುವುದು ಇನ್ನು ಕಾಯ ಬಾಗುವುದು ಇನ್ನು ಕಾಯ ನಾನೇಕೆ ಅಂಜಲಿ ನೀನೆನ್ನ ಬಲಿ ನಾನೇಕೆ ಅಂಜಲಿ ನೀನೆನ್ನ ಬಲಿ ನೀಡು ಶಿವ ನೀಡದಿರು ಶಿವ ಬಾಗುವುದು ಇನ್ನು ಕಾಯ ಬಾಗುವುದು ಇನ್ನು ಕಾಯ ಶೃಂಗಾರ ಕೃತಕ ಬಂಗಾರ ಚರಿತ ಬಾಳಿ ಬರಿವಾರ ರೀತಿ ಶೃಂಗಾರ ಕೃತಕ ಬಂಗಾರ ಚರಿತ ಬಾಳಿ ಬರಿವಾರ ರೀತಿ ನೀಡಿದ ಕಾಯ ನೀಡಿದ ಕಾಯ ನಿನಗೈಲಿ ಮಾಯ ಆಗೋದು ಹೋಗೋದು ರಾಗಣನೆ ನೀಡು ಶಿವ ನೀಡದಿರು ಶಿವ ಬಾಗುವುದು ಇನ್ನು ಕಾಯ ಬಾಗುವುದು ಇನ್ನು ಕಾಯ ನಾನೇಗೆ ಮರದಡಿಯಲ್ಲಿದ್ದರೆ ನಾನೀಗ ನಿನ್ನೆಲ್ಲಾರೆ ನಾನೇಗೆ ಕೂತರೆ ಮರದಡಿಯಲ್ಲಿದ್ದರೆ ನಾನೀಗ ನಿನ್ನೆಲ್ಲಾರೆ ಸಾರಂಗ ಮರಗೆ ಸಾರಂಗ ಮರಗೆ ನೂರಾರು ಬಯಕೆ ಮುಂದಿಟ್ಟು ಎಸೆದು ನಾ ಕಾಣೆನೆ ನೀಡು ಶಿವ ನೀಡದಿರು ಶಿವ ಬಾಗುವುದು ಇನ್ನು ಕಾಯ ನಾನೇಕೆ ಅಂಜಲಿ ನೀನೆನ್ನ ಬಲಿ ನಾನೇಕೆ ಅಂಜಲಿ ನೀನೆನ್ನ ಬಲಿ ನೀಡು ಶಿವ ನೀಡದಿರು ಶಿವ ಬಾಗುವುದು ಇನ್ನು ಕಾಯ ಬಾಗುವುದು ಇನ್ನು ಕಾಯ ಬಾಗುವುದು ಇನ್ನು ಕಾಯ ಹೇ ದೇವ ಶಂಕರ ಗೌರೀಶ ಇಷ್ಟೆಲ್ಲ ನಾಮಕಿತವನ್ನು ಪಡೆದ ನಿನಗೆ ಈ ನಿನ್ನ ಮಗಳು ಕೋಟಿ ಕೋಟಿ ನಮಸ್ಕಾರಗಳು ತಂದೆ ದೇವ ಇನ್ನೂ ಅದೆಷ್ಟು ದಿನ ಅಂತ ಈ ಬಡ ರೈತರಿಗೆ ಇನ್ನೂ ಎಷ್ಟು ಕಷ್ಟವನ್ನು ಕೊಡಬೇಕು ಅಂತ ಇದೆಯಾ ತಂದೆ
ಅಲ್ಲಿ ಇಲ್ಲಿ ಸಾಲ ಮಾಡಿ ತಂದು ಬೀಜ ಗೊಬ್ಬರವನ್ನು ಬಿತ್ತಿದ್ರು ಕೂಡ ಸರಿಯಾದ ಸಮಯಕ್ಕೆ ಮಳೆಯಾಗದೆ ಬರಗಾಲ ಆಗಿ ರೈತರೆಲ್ಲ ಕಂಗೆಟ್ಟು ಕುಳಿತಿದ್ದಾರೆ. ತಂದೆ, ನಾನಿನಲ್ಲಿ ಬೇಡುವುದು ಒಂದೇ ಒಂದು ಬರ. ಸರಿಯಾದ ಸಮಯಕ್ಕೆ ಮಳೆ ಬೆಳೆ ಎಲ್ಲವನ್ನು ಕೊಟ್ಟು ಈ ಜಗತ್ತಿನ ರೈತರನ್ನೆಲ್ಲ ಉದ್ಧರಿಸಿ ನಮ್ಮನ್ನೆಲ್ಲ ಕಾಪಾಡೋ ಭಾರ ನಿನ್ನೆಲ್ಲಿ ಕುಡ್ದಿಯಪ್ಪ, ನಿನ್ನೆಲ್ಲಿ ಕುಡ್ದೆ. ಶಾಂತ, ಏನಮ್ಮ ದೇವರ ಹತ್ತಿರ ಜೋರಾಗಿ ಹೊರ ಬಿಡ್ತಾ ಇದೆಯಲ್ಲ? ಏನೂ ಇಲ್ಲ, ಈಗಾಗಲೇ ಬೆಳೆ ಎಲ್ಲ ಒಣಗಿ ಹೋಗಿದೆಯಲ್ಲ, ಅದಕ್ಕೆ ಸರಿಯಾದ ಸಮಯಕ್ಕೆ ಬೆಳೆ ಬಂದು ಆ ಬೆಳೆ ಎಲ್ಲ ಚೆನ್ನಾಗಿ ಫಸಲು ಕೊಡ್ಲು ಅಂತ ಆ ದೇವರ ಹತ್ರ ಬೇಡ್ಕೊಳ್ತಾ ಇದ್ದೆ. ಅದೆಲ್ಲಿ ನೀನೇನು ಈ ಕಡೆಗೆ ಅದೆಲ್ಲಿಗೆ ಹೋಗ್ತಾ ಇದೀಯಾ? ಇನ್ನೆಲ್ಲಿಗೆ ಹೋಗಲಿ ಶಾಂತ, ಮಳೆಯಂತರೂ ಬರಲಿಲ್ಲ. ಬರೀ ಹೊಲವನ್ನಾದ್ರೂ ಹರಗಿಕೊಂಡು ಬರೋಣ ಅಂತೇಳಿ ಹೊಲಕ್ಕೆ ಹೊರಟಿದ್ದೆ. ಬೇಸಾಯವನ್ನು ಆಳೆ ನನಗೆ ಹೊಡೆದು ಕಳಿಸಿ ಈ ದೇವರಿಗೆ ಕೈ ಮುಗಿದು ಹೊಣ ಅಂತ ಬಂದೆ ತಂಗಿ. ಪ್ರಸಾದ ಕೊಡ್ತೀನಿ ಬಾ. ಶಾಂತ, ಇದೇನಮ್ಮ ನಿನಗೆ ಒಬ್ಬ ಒಳ್ಳೆಯ ಗಂಡನ ಕರುಣಿಸಪ್ಪ ದೇವರಂತೆ ದೇವರ ಹತ್ರ ಹೊರ ಬಿಡೋದನ್ನು ಬಿಟ್ಟು ಮಳೆ ಬರಲಿ ಬೆಳೆ ಬರಲಿ ಅಂತ ಹೊರ ಬಿಡ್ತಾ ಇದೆಯಲ್ಲಮ್ಮ. ನೀನೊಂದು ಒಳ್ಳೆಯ ಮದುವೆಯಾಗಿ ಉತ್ತಮ ಮನೆತನ ಸೇರಿದರೆ ನಮಗೆ ಮಳೆ ಬೆಳೆ ಬಂದಷ್ಟೇ ಸಂತೋಷವಾಗುತ್ತೆ. ಅಲ್ಲ, ನಿಮ್ಮೆಲ್ಲರ ಆಶೀರ್ವಾದ ಹಾಗೂ ಈ ದೇವರ ಕೃಪೆ ನನ್ನ ಮೇಲೆ ಇದ್ರೆ ಖಂಡಿತವಾಗ್ಲೂ ನನಗೆ ಒಳ್ಳೆ ಗಂಡ ಸಿಗ್ತಾರೆ. ಹಾ ಶಾಂತ, ನಾನೀಗ ನಿನ್ನೊಂದಿಗೆ ಮಾತನಾಡ್ತಾ ನಿಲ್ಲುವಷ್ಟು ವೇಳೆ ಇಲ್ಲ. ಈಗಾಗಲೇ ಬೇಸಾಯ ದುಂಡಿ ಬಸವೇಶ್ವರ ಗುಡಿ ತಾಡ ಹೋಗಿದ್ದಾವೆ. ನಾನಿನ್ನು ಹೊಲಕ್ಕೆ ಹೋಗಿ ಬರ್ತೀನಿ. ನೀನು ನನಗಾಗಿ ಬುತ್ತಿ ತೆಗೆದುಕೊಂಡು ಹೊಲಕ್ಕೆ ಬಾರಮ್ಮ. ಆಗ್ಲಿಲ್ಲ, ಅಲ್ಲಿಗೆ ಬಂದ್ಬಿಡ್ತೀನಿ. ಹಾ ಶಾಂತ, ನಾನಿನ್ನು ಬರುತ್ತೇನೆ, ಹೋಗಿ ಬರ್ತೇನಮ್ಮ. ಹಾಗೆ ನಾನು ಅದೆಷ್ಟೊಂದು ಪುಣ್ಯ ಬಂತೆ. ಇಂಥ ಅಣ್ಣಂದ್ರ ಪ್ರೀತಿ, ವಿಶ್ವಾಸ, ಪ್ರೇಮ, ಈ ವಾತ್ಸಲ್ಯವೆಲ್ಲ ನಾನು ಪಡೆದಿದ್ದೀನಲ್ಲ ಅಂದಮೇಲೆ ನಾನು ಭಾಗ್ಯಶಾಲಿಯೇ ಸರಿ. ಮಗು ಶಾಂತ, ಏನಮ್ಮ ದೇವರ ಹತ್ರ ಜೋರಾಗಿ ಹೊರ ಬಿಡ್ತಾ ಇದೀಯಾ? ಏನೂ ಇಲ್ಲ ಬಾರಪ್ಪ. ಆಷಾಢ ಮಾಸ ಮುಗೀತಾ ಬಂತು, ಇನ್ನವರೆಗೂ ಕೂಡ ಮಳೆನೇ ಬರಲಿಲ್ಲ. ಅದಕ್ಕೆ ಆದಷ್ಟು ಬೇಗನೆ ಮಳೆಯನ್ನು ತರಿಸು ತಂದೆ ಅಂತ ಆ ದೇವರ ಹತ್ರ ನಾನು ಬೇಡಿಕೊಳ್ತಾ ಇದ್ದೆ ಅಷ್ಟೇ. ಮಾನವರು ಕೇಳಿದ ಕ್ಷಣ ದೇವರು ವರ ನೀಡಿದ್ದರೆ ಇಂಥ ಬರಗಾಲ ಕ್ಷಾಮ ಡಾಬರ್ಗಳು ಬರುತ್ತಲೇ ಇರಲಿಲ್ಲ. ಇಂಥ ಬರಗಾಲ ಕ್ಷಾಮ ಬರುತ್ತಿರಲಿಲ್ಲ. ಬರಗಾಲ ಬರುತ್ತಲೇ ಇರಲಿಲ್ಲ. ಇಂಥ ವಿಕೃತ ಪರಿಸ್ಥಿತಿಯಲ್ಲೂ ನಮ್ಮೂರಿನ ಮೇಲೆ ಕಳ್ಳರು ಬೇರೆ ಮೇಲಿಂದ ಮೇಲೆ ದಾಳಿ ಮಾಡ್ತಾ ಇದ್ದಾರೆ. ಅಲ್ಪ ಸ್ವಲ್ಪ ಇದ್ದ ಕಾಳ ಕಡೆ ಹಣ ಒಡವೆ ಕದ್ದು ಒಯ್ಯೋದಲ್ಲದೆ ಕೊಲೆ ಸುಲಿಗೆ ಬೇರೆ ಮಾಡ್ತಾ ಇದ್ದಾರೆ. ಇಷ್ಟಾದರೂ ನಮ್ಮೂರಿನ ನಾಗೇಗೌಡರು ಸರ್ಕಾರಕ್ಕೆ ದೂರು ಕೊಡುತ್ತಿಲ್ಲ, ಸರ್ಕಾರದವರು ಕ್ರಮ ತೆಗೆದುಕೊಳ್ಳುವಂತಿಲ್ಲ. ಇನ್ನು ಮುಂದೆ ಏನು ಮಾಡುವುದು ಎಂದು ತಿಳಿಯದಾಗಿದೆ. ಅಪ್ಪ, ನಮ್ಮ ಹಳ್ಳಿಯವರೆಲ್ಲ ಸೇರಿ ಪೊಲೀಸರ ಹತ್ರ ಹೋಗಿ ದೂರು ಕೊಟ್ಟಿದ್ದು ನಿಜವಾದ್ರೆ ಪೊಲೀಸರು ಆ ಕಳ್ಳರು ಎಲ್ಲಿದ್ದಾರೆ ಅಂತ ಹಿಡಿತಾರೆ. ನಾವು ಸುಮ್ಮನೆ ಕುಳಿತುಕೊಳ್ಳೋದು ಅದು ನಮ್ಮ ತಪ್ಪೇ ಇಲ್ವೇನಪ್ಪ? ಆ ಪೊಲೀಸರ ಆ ಕಳ್ಳರನ್ನ ಅದು ಹೇಗೆ ತಾನೇ ಹಿಡಿಬೇಕು? ಶಾಂತ, ನಾವು ಪೊಲೀಸರಿಗೆ ದೂರು ಕೊಟ್ಟರೆ ಆ ಕಳ್ಳರ ಗುಂಪು ರಾತ್ರಿ ನಮ್ಮ ಊರನ್ನೇ ಚೊಟ್ಟ ಭಸ್ಮ ಮಾಡಿ ಬಿಡುತ್ತೇವೆ ಎಂದು ಬೆದರಿಕೆ ಹಾಕಿದ್ದಾರೆ. ಅದಕ್ಕಾಗಿ ಅವರೇ ಎಲ್ಲರೂ ಸುಮ್ಮನಿದ್ದಾರೆ. ಅಲ್ಲಪ್ಪ, ಆ ಕಳ್ಳರು ನಮ್ಮ ಊರಿನಲ್ಲಿರುವಂತ ಎಲ್ಲರ ಮನೆಯನ್ನು ಕೂಡ ಕಳ್ಳತನ ಮಾಡಿದ್ದಾರೆ. ಆದ್ರೆ ಈ ಊರಿಗೆ ಆಗರ್ಭ ಶ್ರೀಮಂತನಾದ ಆ ನಾಗನಗೌಡನ ಮನೆಯಲ್ಲಿ ಅಷ್ಟೊಂದು ಸಿರಿ ಸಂಪತ್ತು, ಹಣ, ಬೆಳ್ಳಿ ಎಲ್ಲ ಇದ್ರು ಕೂಡ ಅವರ ಮನೆಯನ್ನೇಕಪ್ಪ ಕಳ್ಳತನ ಮಾಡುದಿಲ್ಲ? ಕಳ್ಳರ ಗುಂಪಿಗೆ ಅವನು ಪಾಲುದಾರನಮ್ಮ. ಆ ಕಳ್ಳರ ಗುಂಪಿಗೆ ಅವನು ಪಾಲುದಾರನಮ್ಮ. ಅಷ್ಟೇ ಅಲ್ಲ, ಆ ಕಳ್ಳರ ಗುಂಪು ಅವನಿಂದಲೇ ತಯಾರಾಗಿದೆ. ಆದ್ದರಿಂದ ಆ ಕಳ್ಳರು ಏನು ಮಾಡಿದರೂ ಪೊಲೀಸರಿಗೆ ದೂರು ಕೊಡುವಂತಿಲ್ಲ. ಹೇಗೂ ಏನಮ್ಮ ಅದು ದೂರುಗಿರು ಅಂತ ಇದ್ದೀರಲ್ಲ, ಏನದು? ಏನು ಇಲ್ಲ ಬಾಡ. ಹೇಗೂ ಶಿವರಾಜಣ್ಣ ಊರಿಗೆ ಬಂದಲ್ಲ, ಆದಷ್ಟು ಬೇಗನೆ ಅಣ್ಣನಿಂದನೇ ದೂರ ಕೊಡಿಸಿದ್ರಾಯ್ತು ಅಂತ ಹೇಳ್ತಾ ಇದ್ದೆ ಅಷ್ಟೇ.
ಹಾ ನಮ್ಮ ಶಿವರಾಜ ನಮ್ಮೂರಲ್ಲಿ ಕಳ್ಳರ ಅವಳಿ ಭಾಳ ಆಗಿದೆಯಪ್ಪ. ಅದಕ್ಕೆ ನಿನ್ನ ತಂಗಿ ದೂರು ಕೊಡಬೇಕಂತ ಅಂತಿದ್ದಾಳೆ. ಅದಕ್ಕಾಗಿ ನೀನು ಹೋಗಿ ದೂರು ಕೊಟ್ಟು ಬರ್ತೀನಪ್ಪ. ಆಯ್ತಪ್ಪ. ಆಮೇಲೆ ನಮ್ಮ ಜೀವಕ್ಕೆ ಕುತ್ತು ತರುತ್ತಾರಮ್ಮ, ತಿಳಿಯುತ್ತೆ. ನಾಗರ ಹಾವಿನಂತೆ ಮುಚ್ಚುಗುಟ್ಟುತ್ತಿರುವ ನಾಗನಗೌಡ ವಿಷಕಕ್ಕನೆ ಬಿಡುತ್ತಾರೆ. ನಮ್ಮವರಿಗೆ ಕೊಳ್ಳಿ ಇಡುತ್ತಾರೆ. ಹೋಗ್ಲಿ ಬಿಡಪ್ಪ, ನಮಗೆ ಯಾಕೆ ಬೇಕು ಅಂತವರ ಸಹವಾಸ? ಸುಮ್ಮನೆ ನಮ್ಮ ಪಾಡಿಗೆ ನಾವಿದ್ರವಾಯ್ತು. ಕೆಂಡವನ್ನು ಮುಟ್ಟಿ ಕೈ ಸುಟ್ಟುಕೊಳ್ಳೋದಕ್ಕಿಂತ ತಣ್ಣೀರಿನಲ್ಲಿ ಕೈ ತೊಳೆದುಕೊಳ್ಳೋದೇ ಒಳ್ಳೆಯದು ತಾನೆ. ಸರಿ, ಅಣ್ಣ ಆದಷ್ಟು ಬೇಗನೆ ತೋಟಕ್ಕೆ ಊಟ ತೆಗೆದುಕೊಂಡು ಬಾ ಅಂತ ಹೇಳಿದ್ರು. ನಾನು ಬೂತಿ ತೆಗೆದುಕೊಂಡು ತೋಟಕ್ಕೆ ಹೋಗ್ಬೇಕು. ನಡೆಯಮ್ಮ, ಹೋಗ. ಜೇನಿನ ಗೂಡು ನಾವೆಲ್ಲ ಬೇರೆ ಆದರೆ ಜೇನಿನ ಗೂಡು ನಾವೆಲ್ಲ ಬೇರೆ ಆದರೆ ಜೇನಿನ ಮನಗಳು ಸೇರಿದರೆ ತುಂಬಿದ ಮನೆಯಂತೆ ತುಂಬಿದ ಮನೆಯವರೇ ಧರೆಯಲ್ಲಿ ನಗುವಿನ ದೊರೆಯಂತೆ ಹಸಿದಾಗ ಅನ್ನ ತಣಿದಾಗ ನೀರು ಇರದಿದ್ದ ಮೇಲೆ ಚಂದವೋ ಚಂದವೋ ಭೂಮಿ ತಾಯಿ ಬೆವರಿನ ಸಿರಿ ಹಚ್ಚಿಕೊಂಡು ತಿನ್ನದೇ ಇದ್ರೆ ಏನ್ ಚಂದವೋ ಏನ್ ಚಂದವೋ ಸರಿ, ನಡೀರಿ. ಹಾಗಾದ್ರೆ ನಡಿಯೋಣ. ನೀನ್ ಆಗ್ಲೇ ಬಂದ್ಬಿಟ್ಯಾ? ಬುತ್ತಿ ತೆಗೆದುಕೊಂಡು ಅಲ್ಲೇ ಬರ್ತೀನಿ ಅಂತ ಹೇಳಿದ್ನಲ್ಲ. ಎಲ್ಲಿ ಬರಮ್ಮ, ಹೋಗೋಣ ಊರಿಗೆ ಊಟ ಮಾಡೋಣ. ನಡಿ ಹಾಗಾದ್ರೆ.
ಪ್ರೀತಿಯ ಸರದಾರ ಬಾ ಎಂದರೆ ಬಂದಿಳಿಯುವ ಶೂರ ನೀ ಬಂದರೆ ದಿಗ್ವಿಜಯದ ಹಾರ ಬಾರೋ ಬಾರೋ ರಣಧೀರ ಬಾರೋ ಪ್ರೀತಿಯ ಸರದಾರ ಬಾ ಎಂದರೆ ಬಂದಿಳಿಯುವ ಶೂರ ಇವರ ಶ್ರೀಮಂತ ನಾಗೇಗೌಡ ಇಲ್ಲಿ ನನ್ನದೇ ಅಧಿಕಾರ ನನ್ನ ಆಸೆ ಗಂಡ ಹೆಣ್ಣು ಅದು ಭದ್ರಪ್ಪ ರಾಮು ನನ್ನ ಕಡುವೈರಿಗಳು ಶಾಂತಾನು ನನ್ನ ಕಡುವೈರಿಗಳು ನಮ್ಮಿಬ್ಬರ ಮನೆತನದಲ್ಲಿ ಹತ್ತಿರ ಬೆಂಕಿ ನಂದಬೇಕಾದರೆ ಇಬ್ಬರಲ್ಲಿ ಒಬ್ಬರು ಆಹುತಿಯಾಗಲೇಬೇಕು ಭದ್ರಪ್ಪನ ಮಗಳು ಶಾಂತ ನನ್ನ ಒಳಗಲೇಬೇಕು ಆ ಹಕ್ಕಿ ನನ್ನ ಪಕ್ಕಕ್ಕೆ ಬರದೆ ಹೋದರೆ ನಾನು ಇವರ ಶ್ರೀಮಂತನಾಗೆ ಗೌಡನೆ ಅಲ್ಲ ಭದ್ರಪ್ಪ ರಾಮು ಏನ್ ಬೇಕಾದ್ ಮಾಡಲಿ ಅಲ್ಲ ಕೊಲೆ ಆಗುವುದು ಭದ್ರಪ್ಪ ನಿನ್ನ ಕೊಲೆ ಆಗತ್ತೆ ನಿನ್ನ ಮಗಳು ಶಾಂತ ನನ್ನ ಒಳಗ್ತಾಳ ನನ್ನವಳು ಡ್ಯಾನ್ಸ್ ಮಾಡ್ಸ್ ಹಿಡಿದು ಪಡೆಯ ಬರಲಿ ಹೊಸಕಿ ಬಿಡುವ ಕಾಲಡಿ ಸಿಡಿಲು ಜೊತೆಗೆ ಬರಲಿ ಕೆಳವಿ ಹೊಡೆಯೋ ಕಾಲುಡಿ ಹೃದಯ ಸಮುದ್ರ ಕಲಕಿ ಹತ್ತಿದ ದ್ವೇಷದ ಬೆಂಕಿ ರೋಷಾಗ್ನಿ ಜ್ವಾಲೆ ಉರಿದುರಿದು ಹೃದಯ ಸಮುದ್ರ ಕಲಕಿ ಹತ್ತಿದ ದ್ವೇಷದ ಬೆಂಕಿ ರೋಷಾಗ್ನಿ ಜ್ವಾಲೆ ಉರಿದುರಿದು ನುಸಿದ ಸಂಹಾರಕ್ಕೆ ಸದಿಯ ಜೈಗಾರಕ್ಕೆ ಪ್ರಾಣ ವಸೆ ಅಶ್ವಮೇಧ ಅಶ್ವಮೇಧ ಸೂರ್ಯಚಂದ್ರ
ಭಾರಿ ಜೋರಾಗಿ ಹಾಕಿದ್ರೆ ಏನಿಲ್ಲ, ನಿಮ್ ರೂಮ್ ಕಡೆನೆ ಹೊರಟಿದ್ದೆ. ನಿಮ್ ರೂಮ್ ಕಡೆನೆ ಹೊರಟಿದ್ದೆ. ಹೌದಾ? ಯಾಕ ಯಾಕ ಅಂತ ಕೇಳ್ತಿರಲ್ಲ, ನಿಮ್ ಭಾಷೆದಾಗ ಉತ್ತರ ಕೊಡ್ಬೇಕಾ ಈಗ ನಾನು? ಅಲ್ಲ, ಮನೆ ಕೂತು ಮಾಮ, ಹೂವಿಗಾಗಿ ತುಂಬಿ ಬಯಸಿ ಬಂದಂತೆ ನಾನು ನಿನಗಾಗಿ ಬಂದಿರುವೆ. ಆದರೆ ನಮ್ಮ ಪ್ರೇಮದ ಚಿಲುಮೆ ಪ್ರಾರಂಭ ಆಗಲು ಅಲ್ಲ, ನಾ ಯಾಕ ಅಂತ ಕೇಳಿದ್ಮೇಲೆ ಹೇಳ್ಬೇಕಿಲ್ಲ ನಾ ಯಾಕೆ ಬಂದೆ ಅಂತ ಹೇಳಿ. ಮನ್ಯಾಗ ಬೇಸರ ಆಗಕತ್ತಿತ್ತು, ಅದಕ್ಕೆ ನಿಮ್ಮನ್ನ ಹುಡ್ಕೊಂಡು ನಿಮ್ಮ ಮನೆ ಕಡೆನ ಹೊಂಟಿದ್ದ. ಅಷ್ಟು ನೀವೇ ಬಂದು ಕೇಳಿದ್ರಲ್ಲ, ಬಯಸೋದು ಬಂದು ಭಾಗ್ಯ ಇದ್ದಂಗ. ಆತುರ ಪಡೆದಿರು ಮಾಮ, ಹೂವಿಗಾಗಿ ತುಂಬಿ ಬಯಸಿ ಬಂದಂತೆ ನಾನು ನಿನಗಾಗಿ ಬಂದಿರುವೆ. ಆದರೆ ನಮ್ಮಿಬ್ಬರ ಪ್ರೇಮ ಇರಲಾಗೋದಕ್ಕೆ ಮುಂಚೆ ನನ್ನದೊಂದು ಮಾತನಾಡಿಸಿಕೊಡಿವೆ. ಮಾತನಾಡಿಸ್ಕೊಡ್ಬೇಕಾ? ಅದೇನಂತ ಹೇಳಿ. ನಾನೀಗ ಮದ್ರಾಸಿಗೆ ಹೋಗಬೇಕು, ಅದಕ್ಕಾಗಿ ತಮ್ಮಿಂದ ಸ್ವಲ್ಪ ಹಣ ಸಾಯಬೇಕು, ಅನುಕೂಲ ಮಾಡಿಕೊಡಿವ್ಯಾ? ಮದ್ರಾಸ್ಗೆ ಯಾಕೆ? ಅಲ್ಲಿ ನನ್ನ ಸ್ನೇಹಿತನ ಬಹಳ ಮದುವೆ ಇದೆ, ಅದಕ್ಕೋಸ್ಕರ ಹೋಗ್ಬೇಕು. ಓ, ಹಾಗಾದ್ರೆ ನಾನು ನಿಮ್ಮ ಜೊತೆ ಬರ್ಬೋದಲ್ಲ? ಛೇ, ಜೊತೆಗೆ ನಿನ್ನನ್ನು ಕರೆದುಕೊಂಡು ಹೋದರೆ ನೋಡಿದವರು ಏನನ್ನುತ್ತಾರೆ? ಏನ್ ಅನ್ಕೋತಾರೆ? ಒಬ್ರನ್ನೊಬ್ರು ಪ್ರೀತಿಸ್ತಾ ಇದೀವಿ ಅನ್ಕೋತಾರೆ. ಪ್ರೀತಿಸುತ್ತಾರೆ ಅಷ್ಟಲ್ಲ, ಕೊನೆಯ ಪಕ್ಷ ನಿನ್ನಂತವಳಿಗೆ ಸೂಳಿ ಅಂತವಳ. ಈಗಿನ ಈ ಕಲಿಕಾಲದಲ್ಲಿ ಯಾರು ತಾನೇ ನಿಯತ್ತಾಗಿದ್ದಾರೆ? ಯಾರು ಸಹಜ ಅಲ್ಲ. ಪುರುಷರಾಗಿದ್ರು ಅಷ್ಟೇ, ಸ್ತ್ರೀ ಆದ್ರೂ ಅಷ್ಟೇ. ಪುರುಷನು ಬೆಳಗ್ಗೆ ಕೆಲ್ಸಕ್ಕಂತ ಹೋದಾಗ ಬರ ಹೆಣ್ಣಿನ ಸಹವಾಸ ಮಾಡಿಕೊಂಡು ಮನೆಗೆ ಬರ್ತಾನೆ, ಅವನೇ ನಿಯತ್ತಾಗಿದ್ದಾನ? ಅದೇ ರೀತಿ ಹೆಣ್ಣು ಕೂಡ ಹಾಗೆ, ಮದುವೆ ಆದ್ರೂ ಕೂಡ ಇನ್ನೊಬ್ಬ ಗಂಡಿನ ಸಹವಾಸ ಮಾಡಿರ್ತಾಳೆ, ಅವಳು ನಿಯತ್ತಾಗಿಲ್ಲ ಅಂದಮೇಲೆ ಅವ್ರ ಮಾತಿಗೆಲ್ಲ ನೀವ್ಯಾಕೆ ಸಂಕೋಚ ಪಡ್ಕೊಳ್ತೀರಾ? ಮಾಮ, ಯಾರೇನೇ ಆಗಿರಲಿ, ನೀನು ಮಾತ್ರ ನನಗೋಸ್ಕರ ಗರಿತಿಯಾಗಿದ್ರೆ ಸಾಕು. ನೋಡಿ, ಗರತಿ ಅಂತ ಇದ್ರೆ ನನ್ನ ಹಣೆ ಬರದಲ್ಲಿ ಗರತಿ, ದಾರಿ ಬಿಟ್ಟ ಹೆಣ್ಣು ಅಂತ ಇದ್ರೆ ದಾರಿ ಬಿಟ್ಟ ಹೆಣ್ಣು. ಈಗ ಯಾಕೆ ಅದೆಲ್ಲ? ಮುಂದೆ ಯೋಚನೆ ಮಾಡೋಣ. ಮಾಮ, ಆದಷ್ಟು ಬೇಗ ಹಣ ತೆಗೆದುಕೊಂಡು ಸ್ಟೇಷನಿಗೆ ಬಾ, ಹೋಗೋಣವಂತೆ. ಹಾಗೆ ಆಗಲಿ, ನಡೀರಿ ಹೋಗೋಣ. ಏಕೆ? ನೂರಾರು ಜನ್ಮದ ಗೆಳತಿ, ಸಿಂಗಾರ ಸೀರೆಯ ಒಡತಿ, ನೀನೆ ಚಂದವು, ನಿನಂದ ಚಂದವು, ಅಂತರಂಗ ತುಂಬಿ ತಂದ ಮಾತು ಚಂದವು. ನೂರಾರು ಜನ್ಮದ ಗೆಳತಿಯೋ, ನೂರಾರು ಜನ್ಮದ ಗೆಳತಿ, ಸಿಂಗಾರ ಸೀರೆಯ ಒಡತಿ, ನೂರಾರು ಜನ್ಮದ ಗೆಳತಿ, ಸಿಂಗಾರ ಸೀರೆಯ ಒಡತಿ, ನೀನೆ ಚಂದವು, ನನ್ನ ಚಂದವು, ಅಂತರಂಗ ತುಂಬಿ ತನ್ನ ಮಾತು ಚಂದವು. ನೂರಾರು ಜನ್ಮದ ಗೆಳತಿಯೋ. ಪ್ರೀತಿಸೋ ಹೃದಯವೇ ಎಂದಿಗೂ ಸುಂದರ, ನೀರಿನ ಮೂರನೇ ಎಲ್ಲವೂ ಸುಂದರ. ನೀನೆ ಚಂದವು, ನಿನ್ನಂದ ಚಂದವು, ಅಂತರಂಗ ತುಂಬಿ ತಂದ ಮಾತು ಚಂದವು.
ಭದ್ರಪ್ಪನ ಮನೆ ದರೋಡೆ. ಏ ಮಾವ, ಏ ನಾಗ, ಒಳಗು ಎಲ್ಲ ಕೊಳ ಮಾಡ್ಕೊಂಬರ್ಲಿ. ಒಂದು ಹುಡ್ಕೊಂಬರ್ತೀನಿ, ಒಳಗೆ ಹೋಗ್ರಿ. ನಾಗ ಸಂಪಿಗೆ ಅಂತ ಶಾಂತ ಒಳಗೆ ಮಳಗಿದ್ದಾಳೆ. ಏನನ್ನಾದ್ರೂ ಮಾಡಿ ಆಕಿನ್ನ ನನ್ನ ಕಾಮದೃಷ್ಟಿಗೆ ಒಪ್ಪಿಸಲೇಬೇಕು. ಅಂದಾಗ ನನ್ನ ಮನಸ್ಸಿಗೆ ಶಾಂತಿ. ಕತ್ತಿಗೆ ತಿರಿದರೆ ನಿನ್ನ ಪ್ರಾಣ ಮೃತ್ಯುಗೆ ತುತ್ತಾದೀತು ಜೋಕೆ. ಸುಮ್ಮನೆ ನಾನು ಹೇಳಿದಂತೆ ಕೇಳಿದ್ರೆ ಸರಿ, ಇಲ್ಲವಾದರೆ ನನ್ನ ಕಾವುಗಟ್ಟೆ ಕರೆದು ಬಾ, ಊಟಕ್ಕೆ ನೀಡು ಬಾ. ಮುಚ್ಚ ಬಾಳ್ಯ ಕಳ್ಳ, ನಮ್ಮ ಮನೆಗೆ ಬಂದು ಈ ರೀತಿ ಅಟ್ಟಹಾಸದಿಂದ ಮೆರಿತಾ ಇದೀಯಾ? ಏನು ನಿನಗೆ ನಿನಗೆ ಕಾಮದೂಟ ಬೇಕಾ? ನಿನ್ನಂಥವನಿಗೆ ಕಾಮೂಟ ಆಟ ಆಡ್ಲು ಚಪ್ಪಲಿಯ ಊಟ ಹಾಕ್ತೀನಿ ಬಾ. ಕಾಮದೂಟ ನೀಡಲಿಕ್ಕೆ ನಿನ್ನನ್ನು ಸೀಳಿಬಿಟ್ಟನ್ನು ಜೋಕೆ ಹೆಣ್ಣು ಕೊನ್ನಿಯೇ. ನನಗೆ ಅದು ಮಾತಾಡ್ತೀಯ? ಬಾಸ್, ವಜ್ರಕೀಟ ಪತ್ತೆ ಆಗಲಿಲ್ಲ. ಅಪ್ಪ ಕಳ್ರಪ್ಪ, ಅಪ್ಪ ಬೇಗ ಬಾ. ಇಲ್ಲೇ ಇದ್ದೇವೆ ಭದ್ರಪ್ಪನವರೇ. ನಾವು ಕಳ್ಳರಲ್ಲ, ನಾವು ದರೋಡೆಕೋರರಲ್ಲ. ನಾವು ವಜ್ರಕೀಟಕ್ಕೆ ಉಪಯೋಗಕ್ಕೆ ಬಂದಿದ್ದೇವೆ. ಹುಡುಗಾಕ ವಜ್ರಕೀಟ ಎಲ್ಲಿದೆ ಅಂತ ಹೇಳಿಬಿಡು. ವಜ್ರಕೀಟ? ಯಾವ ವಜ್ರಕೀಟ? ಎಲ್ಲಿದೆ ವಜ್ರಕೀಟ? ನೀವೇ ಹೇಳಿದ್ರಿ, ತಿಳಿದುಕೊಳ್ಳಬಲ್ಲವೋ ಅಷ್ಟೇ. ಏ ಹುಡುಗಾಟ ಆಡಾಕತ್ತಿ ಇಲ್ಲೇ ಮಗನ. ಏ ಕಟ್ಟಾಗಲಿ ನನ್ನ ಮಗನ. ಹಿಡ್ಕರ್ರಿ. ಬಿಟ್ಟು ಬಿಡ್ರಪ್ಪ, ನನ್ನನ್ನು ಬಿಟ್ಟು ಬಿಡ್ರಿ. ನನಗೇನು ಗೊತ್ತಿಲ್ಲ. ನಮ್ಮಂತವರ ಮನೆಯಲ್ಲಿ ಎಲ್ಲಿಂದ ಬರಬೇಕು ವಜ್ರ ಕಿರೀಟ? ಇದು ನಿನ್ನ ಕೊನೆಯ ಮಾತೆ? ಹೌದು ಹೌದು ಹೌದು. ಲೇ ಭದ್ರಪ್ಪ, ಆಗಲೇ ವಯಸ್ಸು ಮುಗಿದು ಹೋದಿದೆ, ಇನ್ನೇಕೆ ಬೇಕು ಆ ಬೆಲೆ ಬಾಳುವ ವಜ್ರಕೀಟ ನಿನಗೆ? ಈ ಚಾಕುವಿಗೆ ಹೆದರಿ ಗುಟ್ಟು ರಟ್ಟು ಮಾಡುವಷ್ಟು ಅವೇಕಿ ನಾನಲ್ಲ, ಅವೇಕಿ ನಾನಲ್ಲ. ಅನ್ಯರಿಗೆ ಅಂಜಲಿಗಾಗಿ ಬಾಯಿ ತೆಗೆದು ತೋರಿಸು ಜಲ್ಲು ಚುರುಚುವಂತೆ ನಿಮ್ಮಂತ ಕಳ್ಳರನ್ನು ಸಾಕಷ್ಟು ಜನ ನೋಡಿದ್ದೇನೆ. ನೋಡ್ರಪ್ಪ, ಹೋಗಲಿ ಬಿಡಿ. ಈಗ ಆ ವಜ್ರಕ್ಕೆ ಹಣ ಎಷ್ಟಾಗತ್ತೇಳು, ಅದನ್ನ ಕೊಟ್ಟು ತೆಗೆದುಕೊಂಡು ಹೋಗ್ತೀನಿ. ಎಷ್ಟು ಹಗಲೇ ನರಿಯಂತವರೇ, ನೀರು ಹಣ ಕೊಟ್ಟು ತೆಗೆದುಕೊಳ್ಳುವನಾಗಿದ್ದರೆ ರಾತ್ರಿ ಕಳ್ಳತನಕ್ಕೆ ಬರುತ್ತಿದ್ದೇನೆ ಕಳ್ಳ. ಏ ನಿನಗೆ ಪ್ರಾಣ ಬೇಕು, ವಜ್ರಕೀಟ ಬೇಕು, ನೀನೇ ವಿಚಾರ ಮಾಡು. ಊರು ದೂರ ಕಾಡು ಸಮೀಪ ಇರುತ್ತಿರುವಾಗ ನನಗೆ ಪ್ರಾಣದ ಬೇಕು ಮೈವಿರುವುದು ತಿಳಿದುಕೊಂಡಿರಲಿಲ್ಲ. ಹಾಗಾದರೆ ವಜ್ರಕೀಟ ಕೊಡುವುದಿಲ್ಲವೇ? ಇಲ್ಲ ಇಲ್ಲ ಇಲ್ಲ. ಅನುಭವಿಸು ನಿನ್ನ ವಜ್ರಕೀಟದ ಮಹಿಮೆಯನ್ನು. ಬಾಸ್ ಬಾಸ್, ಬಂದಾಗ ಆಗೈತೆ, ನಡಿ ಬಾಸ್. ನಾನಿನ್ನು ಬದುಕುವುದಿಲ್ಲಪ್ಪ, ನಾನಿನ್ನು ಬದುಕುವುದಿಲ್ಲಪ್ಪ. ಶಾಂತ, ನಾನಿನ್ನು ಬದುಕುವುದಿಲ್ಲಪ್ಪ, ರಾಮು, ನನ್ನದೊಂದು ನಾನಿನ್ನು ಬದುಕುವುದಿಲ್ಲಪ್ಪ. ರಾಮು, ನನ್ನದೊಂದು ಕೊನೆಯ ಆಸೆ ಇದೆ, ನಡೆಸಿಕೊಡ್ತೀನಪ್ಪ, ನಡೆಸಿಕೊಡ್ತೀಯ? ಆಯ್ತಪ್ಪ, ನೆರವೇರಿಸ್ತೀನಪ್ಪ. ಏನಂತ ಹೇಳಪ್ಪ, ಹೇಳು. ನಿನ್ನ ತಂಗಿ ಚಾಂಟಾಳ ಬಾಳು ಬಂಗಾರವಾಗುವಂತೆ ಅವಳಿಗೊಂದು ಒಳ್ಳೆಯ ವರನನ್ನು ನೋಡಿ ಲಗ್ನ ಮಾಡಿ ಕೊಡ್ತೀನಪ್ಪ, ಲಗ್ನ ಮಾಡಿ ಕೊಡ್ತೀಯ? ಆಯ್ತಪ್ಪ, ಹಾಗೇಗಿಲ್ಲಪ್ಪ, ಹಾಗೆ ಮಾಡ್ತೀನಪ್ಪ, ಹಾಗೆ ಮಾಡ್ತೀನಿ. ಅದರಂತೆ ನಿನ್ನಣ್ಣ ಶಿವರಾಜನ ಓದು ಬಿಡಿಸಬೇಡಪ್ಪ, ಓದು ಬಿಡಿಸಬೇಡ. ನಿನ್ನಣ್ಣ ಒಳ್ಳೆಯ ಆಫೀಸರ್ ಓದಿ
ಓದಿಸಪ್ಪ ಓದಿಸು. ನಿನ್ನನ್ನ ಒಳ್ಳೆಯ ಆಫೀಸರ್ನಾಗುವವರೆಗೂ ಓದಿಸಪ್ಪ ಓದಿಸು. ಕಷ್ಟ ಬಂತಂತ ಬಿಡಿಸಬೇಡಪ್ಪ ಬಿಡಿಸಬೇಡ ಬಿಡಿಸಬೇಡಪ್ಪ ಬಿಡಿಸಬೇಡ. ಆಯ್ತಪ್ಪ, ಓದಿಸ್ತೀನಪ್ಪ, ಓದಿಸ್ತೀನಿ. ನಿಜವಾಗಲೂ ಓದಿಸ್ತೀಯನಪ್ಪ, ನಿಜವಾಗಲೂ ಓದಿಸ್ತೀಯ? ನಿಜವಾಗಲೂ ನಿನ್ನ ನಾಣೆಯಾಗಿ ಓದಿಸ್ತೀನಪ್ಪ, ನಿನ್ನ ನಾಣೆಯಾಗಿ ಓದಿಸ್ತೀನಿ. ಶಾಂತ ಶಾಂತ ನಾನಿನ್ನು ಬದುಕುವುದಿಲ್ಲಪ್ಪ, ನಾನಿನ್ನು ಬದುಕುವುದಿಲ್ಲ. ಅಮ್ಮ ಶಾಂತ, ಇಲ್ಲೇ ಹತ್ತಿರದಲ್ಲಿ ಹೊರಗುರು ದುಂಡಿ ಬಸವೇಶ್ವರ ದೇವಸ್ಥಾನ ಇದೆ. ಆ ದೇವಸ್ಥಾನಕ್ಕೆ ಹೋಗಿ ತೀರ್ಥ ತೆಗೆದುಕೊಂಡು ಬಾರಮ್ಮ. ಇನ್ನು ನಾನು ಅದು ನಿರಾಳವಾಗಿ ಹೋಗುತ್ತೀನಮ್ಮ, ಶಾಂತ, ನಾನಿನ್ನು ಬದುಕುವುದಿಲ್ಲ. ವಜ್ರ ಕಿರೀಟ ರಾಮು, ವಜ್ರ ಕಿರೀಟ. ನಮ್ಮನ್ನು ಬಿಟ್ಟು ಓದೆಯನಪ್ಪ, ಓದೆಯ ಶಾಂತ. ನಮ್ಮನ್ನು ಪರದೇಶನಾಗಿ ಮಾಡಿ ನಮ್ಮಪ್ಪ ಹೋದರಮ್ಮ, ಹೋದರು. ನಗುತ್ತೈತೆ ದೈವಾಲಿ ಅಳುತ್ತೈತೆ ಜೀವಾಲಿ, ನಗುತ್ತೈತೆ ದೈವಾಲಿ ಅಳುತ್ತೈತೆ ಜೀವಾಲಿ. ವಿಧಿಯಾಟ ನಗುತ್ತೈತೆ ದೈವಾಲಿ ಅಳುತ್ತೈತೆ ಜೀವಾಲಿ, ನಗುತ್ತೈತೆ ದೈವಾಲಿ ಅಳುತ್ತೈತೆ ಜೀವಾಲಿ. ವಿಧಿಯಾಟ